मंगलूर विश्वविद्यालय नेहरू चिंतना केंद्र गांधी अध्ययन केंद्र कन्नड विभाग अल्वास कॉलेज मूडबिद्रे गांधी चिंतन यान 2022 नमस्कार नानु गुणेश भारतीय अल्वास शिक्षण प्रतिष्ठान अंतिम वर्ष बीए आंग्ल पत्रिकोद्यम व्यासंग स्ने ಬಿಜಿ ಟೆಂಡೂಲ್ಕರ್ ಅವರ 8 ಸಂಪುಟಗಳ ಗ್ರಂಥದ ಪೀಠಿಕೆಯಲ್ಲಿ ಒಂದು ಮಾತು ಬರ್ತದೆ ಗಾಂಧಿಯ ಅಷ್ಟೇ ದೊಡ್ಡವನಲ್ಲದ ಯಾವ ವ್ಯಕ್ತಿ ಕೂಡ ಗಾಂಧಿಯ ಜೀವನದ ಬಗ್ಗೆ ಬರೆಯುವಷ್ಟು ದೊಡ್ಡವನಾಗಲಾರ ಅಂತ ಅದು ನಾ ಕಂಡಂತೆ ಗಾಂಧಿ ಅಥವಾ ನಾನು ಅರಿತುಕೊಂಡ ಗಾಂಧಿಯ ಕುರಿತು ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ಇಷ್ಟಪಡ್ತೀನಿ ನನಗೆ ಸತ್ಯಾನ್ವೇಷಣೆಯಲ್ಲಿ ತುಂಬಾ ಇಷ್ಟ ಆಗುವಂತ ಒಂದು ವಿಚಾರ ಏನಂದ್ರೆ ಅದು ಗಾಂಧೀಜಿಯವರ ಪ್ರಾಮಾಣಿಕತೆ ತಮ್ಮ ಜೀವನದ ಎಷ್ಟೋ ತಪ್ಪುಗಳನ್ನ ಸಂಕೋಚವಿಲ್ಲದೆ ವ್ಯಕ್ತಪಡಿಸಿ ಹಲವರಿಗೆ ದಾರಿ ದೀಪವಾಗುವಂತ ಮನಸ್ಥಿತಿ ಆ ವ್ಯಕ್ತಿಯನ್ನ ಪ್ರಾಯಶಃ ಮಹಾತ್ಮನನ್ನಾಗಿಸಿದೆ ಸ್ನೇಹಿತರೆ ಮನುಷ್ಯನಲ್ಲಿರುವ ಮಹತ್ತರ ಸಾಮರ್ಥ್ಯ ಜಗತ್ತನ್ನ ಬದಲಿಸೋದಲ್ಲ ಬದಲಿಗೆ ತನ್ನಲ್ಲಿ ಒಂದು ಪರಿವರ್ತನೆಯನ್ನು ಮೂಡಿಸಿಕೊಳ್ಳುವ ಶಕ್ತಿ ಅವನ ಅತ್ಯಂತ ದೊಡ್ಡ ಶಕ್ತಿಯಾಗಿರುತ್ತದೆ ಗಾಂಧೀಜಿಯವರು ಶಾಲೆಯಲ್ಲಿದ್ದಾಗ ಒಂದು ದಿನ ಅವರ ಶಿಕ್ಷಕರು ಬಂದು 5 ಕಠಿಣ ಪದಗಳ ಒಂದು ಪರೀಕ್ಷೆಯನ್ನು ಕೊಡ್ತಾರೆ ಅದರಲ್ಲಿ 4 ಕಠಿಣ ಪದಗಳನ್ನು ಸರಿಯಾಗಿ ಬರೆದಿರ್ತಾರೆ ಗಾಂಧೀಜಿಯವರು ಅವರ ಶಿಕ್ಷಕರು ಬಂದು ಅವರನ್ನ ಕಾಲಲ್ಲಿ ತಿವಿದು ಹೇಳ್ತಾರಂತೆ ಮುಂದಿರುವವನ ಉತ್ತರವನ್ನು ನೋಡಿಕೊಂಡು ಬರಿ ಅಂತ ಗಾಂಧೀಜಿ ಒಪ್ಪುವುದಿಲ್ಲ ಅಂದಿನ ಮಟ್ಟಿಗೆ ಅವರು ಒಂದು ಪದವನ್ನ ತಪ್ಪು ಬರೆದು ದಡ್ಡ ಅಂತ ಅನ್ನಿಸಿಕೊಂಡಿರಬಹುದು ಆದರೆ ಅವರ ಜೀವನದ ಒಂದು ಮಹತ್ತರ ಹೆಜ್ಜೆಯನ್ನ ಸರಿಯಾದ ದಾರಿಯಲ್ಲಿ ಇಟ್ಟಿದ್ದ ಸಾರ್ಥಕ ಭಾವನೆ ಅವರಲ್ಲವತ್ತಿದ್ದಿರಬಹುದೇನೋ ನಾನು ನನ್ನ ಬಗ್ಗೆ ಹೇಳೋದಾದ್ರೆ ನಾನು ಬರೆಯುವಾಗ ಅಕ್ಷರದಲ್ಲಿ ತುಂಬಾ ತಪ್ಪುಗಳನ್ನು ಮಾಡುತ್ತೇನೆ ನನಗೆ ಗೊತ್ತಿಲ್ಲದೆ ಇಂತಹದೇ ಒಂದು ವಿಚಾರ ಅವರ ಸತ್ಯಾನ್ವೇಷಣೆಯಲ್ಲಿದೆ ಅವರು ಹೇಳ್ತಾರೆ ಅವರು ಅಕ್ಷರ ದುಂಡಾಗಿ ಬರೆಯದಿರುವುದರ ಬಗ್ಗೆ ಹೇಳ್ತಾರೆ ಅವರು ಈ ಮಾತನ್ನು ಹೇಳ್ತಾರೆ ನಾನು ನನ್ನ ಅಕ್ಷರವನ್ನ ದುಂಡು ಮಾಡಿಕೊಳ್ಳುವಲ್ಲಿ ಸೋತಿದ್ದೇನೆ ನೀವು ಆ ತಪ್ಪನ್ನ ಮಾಡಬೇಡಿ ಅಂತ ಈ ಗುಣ ಪ್ರಾಯಶಃ ಆ ವ್ಯಕ್ತಿಯನ್ನ ಮಹಾತ್ಮನನ್ನಾಗಿಸಿದೆ ನಾನು ಸರಿ ಅಂತಾದ್ರೆ ನಾನು ಕೋಪಗೊಳ್ಳುವ ಅವಶ್ಯಕತೆ ಇಲ್ಲ ನಾನು ತಪ್ಪು ಅಂತಾದ್ರೆ ನನಗೆ ಕೋಪಗೊಳ್ಳುವ ಅಧಿಕಾರ ಇಲ್ಲ ಜೀವನದುದ್ದಕ್ಕೂ ಎಷ್ಟೋ ಬಾರಿ ಯಾರ್ಯಾರ ಯಾವ್ಯಾವ ಟೀಕೆಗಳಿಗೆ ಒಳಪಟ್ಟಾಗ್ಲೂ ಎಷ್ಟೋ ಬಾರಿ ಜೈಲು ವಾಸ ಅನುಭವಿಸಿ ಬಂದಾಗ್ಲೂ ಗಾಂಧೀಜಿ ಯಾರನ್ನು ದೂರಲಿಲ್ಲ ಯಾರ ಮೇಲೂ ಕೋಪಗೊಳ್ಳಲಿಲ್ಲ ಬದಲಿಗೆ ಒಬ್ಬ ಗವರ್ನರ್ ಜನರಲ್ ತಮಗೆ ಕಾಲಿಂದ ಹೊದ್ದರೂ ಜೈಲಿನಲ್ಲಿ ಕೂತವರಿಗೆ ಪಾದರಕ್ಷೆಗಳನ್ನ ಹೊಲಿದು ಕೊಡುವಂತಹ ಮನಸ್ಥಿತಿ ಪ್ರಾಯಶಃ ವ್ಯಕ್ತಿಯನ್ನ ಮಹಾತ್ಮನನ್ನಾಗಿಸಿದೆ ಸ್ನೇಹಿತರೆ ಎಲ್ಲಿ ಪ್ರೀತಿ ಇರುತ್ತದೋ ಅಲ್ಲಿ ಜೀವನ ಇರುತ್ತದೆ ಅನ್ನುವ ಪರಿಕಲ್ಪನೆಯನ್ನ ಜಗತ್ತಿಗೆ ಸಾರುವ ಮೂಲಕ ಜಗತ್ತಿನ ಆಲೋಚನಾ ಕ್ರಮಕ್ಕೆ ಒಂದು ಹೊಸ ಆಯಾಮವನ್ನ ಕಲ್ಪಿಸಿಕೊಟ್ಟಂತಹ ಆ ವ್ಯಕ್ತಿ ಪ್ರಾಯಶಃ ಈ ವಿಷಯದಿಂದ ಮಹಾತ್ಮನಾಗ್ತಾನೆ ಆಕಾಶವಾಣಿಯಲ್ಲಿ ಡಾಕ್ಟರ್ ಗುರುರಾಜ ಕರಜಗಿಯವರು ನಡೆಸಿಕೊಂಡಿರುವಂತಹ ಒಂದು ಕಾರ್ಯಕ್ರಮ ಬರ್ತಾ ಇತ್ತು ಅವರ 150ನೇ ಗಾಂಧೀಜಿಯವರ 150ನೇ ಜನ್ಮದಿನದ ಪ್ರಯುಕ್ತ ಪ್ರಾರಂಭ ಆಗಿತ್ತು ನನ್ನ ಸತ್ಯಾನ್ವೇಷಣೆ ಅಂತ ಅದರ ಸಂಗೀತದ ಸಾಹಿತ್ಯ ನನಗೆ ತುಂಬಾ ಇಷ್ಟ ಅದು ಹೇಳ್ತದೆ ತಿಳಿ ನೀಲದಲ್ಲಿ ತಾ ಲೀನವಾಗಿ ಅವನ್ ಹೋದ ದೂರ ದೂರ ಅವ ಬಿಟ್ಟ ಬೆಳಕು ಇನ್ನೊಮ್ಮೆ ಏಕೆ ಬಾರ ಯಾವ ರಸವೂ ಸೋಕಿದವನ ಯಾವ ಶಿಲೆಯು ತಾಕಿದವನ ಸಾಗುವಾಗ ಗಟ್ಟಿ ಚಿನ್ನವಾಗಿ ಸಾಗಿದ ಮಹಾತ್ಮ ಸ್ನೇಹಿತರೆ ಯಾವ ದಿನ ಗಾಂಧೀಜಿಯನ್ನ ಒಬ್ಬ ವ್ಯಕ್ತಿಯಾಗಿ ವಿಶ್ಲೇಷಿಸುವ ಕ್ರಮದಿಂದ ಮುಂದೆ ಬಂದು ಯಾವ ದಿನ ನಾವು ಗಾಂಧಿಯನ್ನ ಒಂದು ಚಿಂತನೆಯಾಗಿ ಒಂದು ಆಲೋಚನೆಯಾಗಿ ಒಂದು ವ್ಯಕ್ತಿತ್ವವಾಗಿ ನೋಡಿ ಅದರ ಸದ್ಗುಣಗಳನ್ನ ನಮ್ಮಲ್ಲಿ ಅಳವಡಿಸಿಕೊಳ್ಳುವತ್ತ ನಮ್ಮ ಚಿಂತನೆಯನ್ನ ಹೋಗ್ಲಿಕ್ಕೆ ಬಿಡ್ತೇವೆ ಹರಿಲಿಕ್ಕೆ ಬಿಡ್ತೇವೆ ಆ ದಿನ ಪ್ರಾಯಶಃ ಈ ಎಲ್ಲ ಶ್ರಮಕ್ಕೂ ಒಂದು ಅರ್ಥ ಸಿಕ್ಕಂತಾಗ್ತದೆ ಅವಕಾಶಕ್ಕಾಗಿ ಧನ್ಯವಾದ